ನಮಸ್ಕಾರ ಪ್ರಿಯ ವೀಕ್ಷಕರೇ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸಚಿವ ಸಂಪುಟ ಪೂರ್ಣ ಪ್ರಮಾಣದಲ್ಲಿ ಅಸ್ತಿತ್ವಕ್ಕೆ ಬರುವ ಮೂಲಕ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಇದೀಗ ಒಂದು ಹೊಸ ರಾಜಕೀಯ ಇತಿಹಾಸ ಸೃಷ್ಟಿಯಾಗಿದೆ. ಕಳೆದ 10 ವರ್ಷಗಳ ರಾಜಕಾರಣವನ್ನು ತೆಗೆದುಕೊಂಡಾಗ ಸಂಪುಟ ವಿಸ್ತರಣೆ ಇಡಿಯಾಗಿ 24 ಜನರ ದಂಡು ಅಟ್ ಎ ಟೈಮ್ ಪ್ರಮಾಣ ವಚನ ಸ್ವೀಕಾರ ಮಾಡಿದಂತಹ ಒಂದು ಸದೃಢ ರಾಜಕೀಯ ವಿದ್ಯಮಾನ ಈ ಹಿಂದೆ ನಡೆದಿರಲಿಲ್ಲ. ಈ ನಿಟ್ಟಿನಲ್ಲಿ ಈ ಸಂಪುಟಕ್ಕೆ ಅತ್ಯಂತ ಪ್ರಾಮುಖ್ಯತೆ ಬಂದಿದೆ. ಆದರೆ ಅತ್ಯಂತ ಸವಾಲುಗಳ ಮಧ್ಯೆ, ಅತ್ಯಂತ ರಾಜಕೀಯ ಕ್ಲಿಷ್ಟಕರ ಪರಿಸ್ಥಿತಿಯ ನಡುವೆ ಈ ಒಂದು ಸಂಪುಟ ರಚನೆ ಆಗಿದ್ದು, ಈ ಒಂದು ಕ್ಯಾಬಿನೆಟ್ಟಿನ ಮುಂದಿರುವ ಸವಾಲುಗಳೇನು, ಅದರಲ್ಲೂ 5 ಗ್ಯಾರಂಟಿ ಭಾಗ್ಯಗಳನ್ನು ಈ ಸರ್ಕಾರ ಹೇಗೆ ಹ್ಯಾಂಡಲ್ ಮಾಡುತ್ತೆ, ಇದು ನಮ್ಮ ಮುಂದಿನ ಪ್ರಶ್ನೆ. ಈ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೇ, ಈ ದೃಶ್ಯಗಳನ್ನ ನೋಡ್ತಿದ್ದೀವಿ, ಒಂದು ರೀತಿಯಲ್ಲಿ ಅಪರೂಪದ ದೃಶ್ಯ. 24 ಮಂದಿ ರಾಜ್ಯ ಸಚಿವ ಸಂಪುಟಕ್ಕೆ ಒಂದೇ ಕಂತದ್ದು ದಂಡಿನಲ್ಲಿ ಸೇರ್ಪಡೆಯಾಗಿದ್ದಾರೆ. ಅದು ನಿಜಕ್ಕೂ ವಿಶೇಷವಾದಂತಹ ಸಂಗತಿ. ಯಾಕೆಂದರೆ ಕಳೆದ 10 ವರ್ಷಗಳ ರಾಜಕೀಯ ವಿದ್ಯಮಾನಗಳನ್ನು ನಾವು ಸ್ಪೆಸಿಫಿಕ್ ಆಗಿ ವೀಕ್ಷಣೆ ಮಾಡಿದಾಗ ಸಚಿವ ಸಂಪುಟವನ್ನು ರಚನೆ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಪಟ್ಟಂತಹ ಪರಿಪಾಟ್ಲು, ಅದಕ್ಕೆ ನಡೆದಂತಹ ಪೈಪೋಟಿ, ಅದಕ್ಕೆ ನಡೆದಂತಹ ಡೆಲ್ಲಿ ಯಾತ್ರೆಗಳು ನಿಜಕ್ಕೂ ಕರ್ನಾಟಕದ ಅಸ್ಮಿತೆಯನ್ನು ಅಣಕಿಸುವ ಮಟ್ಟಕ್ಕೆ ವ್ಯಂಗ್ಯ ಮತ್ತು ಬೇಸರದಿಂದ ಕೂಡಿದ್ದು. ಈ ಹಿಂದೆ ಬೊಮ್ಮಾಯಿಯವ್ರ ಕೈಲಿ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ನೇ ಮಾಡೋಕ್ಕಾಗಲಿಲ್ಲ. ಅದಕ್ಕಿಂತ ಮೊದಲು ಯಡಿಯೂರಪ್ಪ ಅವರು ಸಿಎಂ ಆದ ಸಂದರ್ಭದಲ್ಲಿ ಅತಿವೃಷ್ಟಿ ಬಂದರೂ ಕೂಡ ಒಬ್ಬ ಸಿಎಂ ಯಾವುದೇ ಸಚಿವರಿಲ್ಲದೆ, ವರಿಷ್ಠರ ಪರ್ಮಿಷನ್ ಇಲ್ಲದೆ ಅವರು ಒಬ್ಬರೇ ಇಡೀ ರಾಜ್ಯ ಸುತ್ತಾಡಿ ಅತಿವೃಷ್ಟಿಯನ್ನು ಹ್ಯಾಂಡಲ್ ಮಾಡಿದಂಥ ಉದಾಹರಣೆ ಇದೆ. ಆದರೆ ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ 15 ದಿನ ಆಗ್ತಿದ್ದ ಹಾಗೇ ಒಂದೇ ಸ್ಟ್ರೆಚ್ಚಲ್ಲಿ ದೆಹಲಿಗೆ ಹೋಗಿ 24 ಮಂದಿ ಮಂತ್ರಿಗಳನ್ನು ಕ್ಯಾಬಿನೆಟ್ಗೆ ತಗೋತಿರೋದು ಒಂದು ವಿಶೇಷವಾದಂತಹ ಸಂಗತಿ. ಪೂರ್ಣ ಪ್ರಮಾಣದ ಕ್ಯಾಬಿನೆಟ್ಟನ್ನು ಮಾಡಿದ್ವಿ. 33 ಸ್ಥಾನಗಳಿವೆ, 34 ಸ್ಥಾನಗಳನ್ನು ಕೂಡ ಭರ್ತಿ ಮಾಡಿದ್ದೀವಿ. 34 ಜನರು ಕ್ಯಾಬಿನೆಟ್ ಮಿನಿಸ್ಟರ್ಗಳು, ಚೀಫ್ ಮಿನಿಸ್ಟರ್ ಬಿಟ್ಟು 33 ಜನರು ಕೂಡ ಕ್ಯಾಬಿನೆಟ್ ಮಿನಿಸ್ಟರ್. ಯಾರು ಫಸ್ಟ್ ಟೈಮ್ ಗೆದ್ದಿದ್ದಾರೆ ಅವ್ರು ಯಾರು ಮಂತ್ರಿಗಳು ಮಾಡಿಲ್ಲ. 3 ಸಾರಿ, 4 ಸಾರಿ, 5 ಸಾರಿ, 6 ಸಾರಿ ಹೊಸ ಮುಖಗಳು ಇದ್ದಾವೆ, ಅಳವರು ಕೂಡ ಇದ್ದಾರೆ. ಸೊ ಎಲ್ಲನೂ ಯಾಕೆ ಮಾಡಿದ್ದೀವಿ ಅಂತಂದರೆ, ಸರ್ಕಾರ ನಾವು ಕೊಟ್ಟಿರ್ತಕ್ಕಂಥ ಜನಗಳು ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನು ಈಡೇರಿಸಬೇಕು. ಜನ ಬದಲಾವಣೆ ಬಯಸಿದ್ದಾರೆ, ಅದರಿಂದ ಹೊಸ ರೂಪ ಕೊಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಇದರ ಜೊತೆಗೆ ಸ್ನೇಹಿತರೆ, ಈ ದೃಶ್ಯಗಳನ್ನ ನೋಡಿದ್ರೆ 8 ಹೊಸ ಮುಖಗಳನ್ನು ಈ ಕ್ಯಾಬಿನೆಟ್ಟಲ್ಲಿ ಕೊಡಲಾಗಿದೆ. ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷ ಇರಲಿ, ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಏನಾದರೂ ಹೊಸ ಪ್ರಯೋಗಗಳನ್ನು ಮಾಡ್ತಾರೆ ಮತ್ತು ಹೊಸಬರಿಗೆ ಆದ್ಯತೆಯನ್ನು ಕೊಡ್ತಾರೆ ಅನ್ನೋದಿತ್ತು ಅಂದರೆ ಅದು ನಿಜಕ್ಕೂ ಸ್ವಾಗತಾರ್ಹವಾದಂಥ ಸಂಗತಿ. ಭಾರತೀಯ ಜನತಾ ಪಕ್ಷ ಟಿಕೆಟನ್ನು ಕೊಡುವ ಸಂದರ್ಭದಲ್ಲಿ ಹೊಸ ಮುಖಗಳಿಗೆ ಆದ್ಯತೆ, ಹಳೆಯ ಸೀನಿಯರ್ ನಾಯಕರಿಗೆ ಕೊಕ್ಕೆ ಎನ್ನುವಂಥ ಏನು ಶಬ್ದಗಳ ಬಳಕೆಯನ್ನು ಮಾಡಿದರು, ಯಾವ ತಂತ್ರವನ್ನು ಬಳಕೆ ಮಾಡಿದರು, ಆ ತಂತ್ರವನ್ನು, ಆ ಮಾನದಂಡವನ್ನು ಇಲ್ಲಿ ಅಧಿಕಾರ ಹಂಚಿಕೆಗೆ ಬಳಸಲಾಗಿದೆ. ಇದು ಅತ್ಯಂತ ಮಹತ್ವದ ಸಂಗತಿ. ಅಂದರೆ ಸುಮಾರು ಒಂದು 34 ಜನ ಇರುವಂತಹ ಕ್ಯಾಬಿನೆಟ್ಟಲ್ಲಿ 8 ಜನ ಹೊಸಬರಿಗೆ ನೀವು ಅವಕಾಶವನ್ನು ಕೊಡ್ತೀರಿ ಅಂತಂದರೆ, ಹತ್ತತ್ರ 40% ಹೊಸ ಮುಖಗಳಿಗೆ ಆದ್ಯತೆ ಕೊಡೋದು, ಮುಂದಿನ ಜನರೇಷನ್ಗೆ ಅಧಿಕಾರವನ್ನು ಹಸ್ತಾಂತರ ಮಾಡುವುದರ ಮೂಲಕ ಹೊಸ ತಲೆಮಾರಿಗೆ ಕಾಂಗ್ರೆಸ್ಸನ್ನು ರೀಚ್ ಮಾಡುವಂತಹ ಯತ್ನ ಈ ಕ್ಯಾಬಿನೆಟ್ಟಲ್ಲಿ ಎದ್ದು ಕಾಣ್ತಿದೆ. ಇನ್ನು ಮುಖ್ಯವಾಗಿ ಈಗ ಖಾತೆ ವಿಸ್ತಾರ ಹಂಚಿಕೆಯ ಬಗ್ಗೆ ಬೇಕಾದಷ್ಟು ಗೊಂದಲ ಮುಂದುವರೆದಿದೆ. ನೀವು ಖಾತೆ ಹಂಚಿಕೆಯನ್ನು ಈ ಒಂದು ಸಚಿವ ಸಂಪುಟದ ಸದಸ್ಯರಿಗೆ ಹೇಗೆ ಹಂಚಿಕೆಯನ್ನು ಮಾಡ್ತೀರಿ ಅನ್ನೋದ್ರ ಮೇಲೆ ಈಗ ಈ ಸರ್ಕಾರದ ಪರ್ಫಾರ್ಮೆನ್ಸು ನಿಗದಿಯಾಗುತ್ತೆ. ಈಗಾಗಲೇ ಸುದ್ದಿಗಳು ಬರುವ ರೀತಿಯನ್ನು ನೋಡ್ತಿದ್ರೆ ಜಾರಕಿಹೊಳಿ ಅವರಿಗೆ PWD, ಕೃಷ್ಣ ಬೈರೇಗೌಡರಿಗೆ ಕಂದಾಯ, ಈ ಥರದ ಸುದ್ದಿಗಳು ಬರ್ತಿವೆ. ಆದರೆ ಇದಕ್ಕೆ ಯಾವುದೇ ಖಚಿತವಾಗಿ ರಾಜಭವನಕ್ಕೆ ಈ ಪಟ್ಟಿ ಹೋಗಿಲ್ಲ. ಆದ್ದರಿಂದ ನೀವು ಖಾತೆ ಹಂಚಿಕೆ ಯಾಕಿಷ್ಟು ಮುಖ್ಯ ಅಂತಂದರೆ, 5
ಮುಖ್ಯ ಯೋಜನೆಗಳನ್ನ ಪ್ರಣಾಳಿಕೆಗಳನ್ನು ಕಾಂಗ್ರೆಸ್ ಪಕ್ಷ ಚುನಾವಣೆಗೂ ಮೊದಲು ಜನರ ಮುಂದಿಟ್ಟಿದೆ. ಒಂದು ಅನ್ನಭಾಗ್ಯ, ಅದು ಅಕ್ಕಿಯನ್ನು ಜಾಸ್ತಿ ಮಾಡ್ತೀನಿ ಅಂತೇಳಿ. ಹೀಗಾಗಿ ಈ ಯೋಜನೆ, ಈ ಪ್ರಣಾಳಿಕೆ ಜನರಿಗೆ ರೀಚ್ ಆಗಬೇಕಾದ್ರೆ ಫುಡ್ ಮಿನಿಸ್ಟರ್ ತುಂಬ ಸ್ಟ್ರಾಂಗ್ ಆಗಿರಬೇಕಾಗತ್ತೆ. ಇನ್ನು ಗೃಹಲಕ್ಷ್ಮಿ ಅಂದರೆ ಮನೆಯ ಯಜಮಾನಿಗೆ 2,000 ರೂಪಾಯಿ ಕೊಡುವಂತಹ ಯೋಜನೆ, ಅದಕ್ಕೆ ಸಂಪನ್ಮೂಲ ಕ್ರೋಢೀಕರಣ ಮುಖ್ಯ. ಈ ಸಂಪನ್ಮೂಲ ಕ್ರೋಢೀಕರಣ ಮಾಡಿ ಆ ಗೃಹಿಣಿಯರಿಗೆ, ಮನೆಯ ಯಜಮಾನಿಗೆ ಹಣವನ್ನು ತಲುಪಿಸುವಂತಹ ಒಬ್ಬ ಡೈನಾಮಿಕ್ ಮಿನಿಸ್ಟರ್ ಬೇಕಾಗುತ್ತೆ. ಆ ಮಂತ್ರಿ ಯಾರು, ಅದು ಯಾರ ಖಾತೆ, ಅದು ಯಾರಿಗೆ ಹೋಗುತ್ತೆ ಅನ್ನೋದು ಅಷ್ಟೇ ಮುಖ್ಯ. ಯೋಜನೆಗಳು ಅಷ್ಟು ಗಟ್ಟಿಯಾಗಿವೆ. ಇದರ ಜೊತೆಗೆ ಇನ್ನು ಗೃಹ ಜ್ಯೋತಿ 200 ಯೂನಿಟ್ ವಿದ್ಯುತ್ತನ್ನು ಉಚಿತವಾಗಿ ಕೊಡುವಂತಹ ಕಾರ್ಯಕ್ರಮ, ಯುವನಿಧಿ ಯುವಕರಿಗೆ ಸ್ಟೈಪೆಂಡ್, ಈ ಮೊದಲು ಗುಂಡೂರಾವ್ರ ಕಾಲದಲ್ಲಿ ಈ ಯೋಜನೆ ಇತ್ತು, ಸ್ಟೈಪೆಂಡ್ ಕೊಡುವಂತಹ ಕಾರ್ಯಕ್ರಮ, ಇವೆಲ್ಲ ಯೋಜನೆಯನ್ನು ಜಾರಿಗೆ ತಗೋದಕ್ಕೆ ಈ ಒಂದು ಖಾತೆಗಳನ್ನು ಎಂತಹ ಸಮರ್ಥ ಮಂತ್ರಿಗಳನ್ನ ನೀವು ಕೊಡ್ತೀರಾ ಅನ್ನೋದು ಇಲ್ಲಿ ಅತ್ಯಂತ ಮುಖ್ಯವಾದಂತಹ ಸಂಗತಿ. ಈಗ ಆಲ್ರೆಡಿ ದೇಶಪಾಂಡೆ ಅವರಿಗೆ ಕ್ಯಾಬಿನೆಟ್ಗೆ ತೆಗೆದುಕೊಳ್ಳದಲ್ಲಿ ಇದ್ದಿದ್ದಕ್ಕೆ, ಹರಿಪ್ರಸಾದ್ ಅವರಿಗೆ ಕ್ಯಾಬಿನೆಟ್ಗೆ ತೆಗೆದುಕೊಳ್ಳದಲ್ಲಿ ಇದ್ದಿದ್ದಕ್ಕೆ ಈಗಾಗಲೇ ಬೇಸರ ಶುರು ಆಗಿದೆ. ಅದು ಇಲ್ಲ ಅಂತಲ್ಲ, ದೇಶಪಾಂಡೆ ಅವರು ಈ ಹಿಂದೆ ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ಯಾತ್ರಾ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಾಕಷ್ಟು ಜನಾನ ಕರ್ಕೊಂಬರ್ಬೇಕು ಉತ್ತರ ಕನ್ನಡದಿಂದ ಅನ್ನುವ ಸಂದರ್ಭದಲ್ಲಿ ಅದು ಆಗೋದಿಲ್ಲ ಅಷ್ಟೊಂದು ಸಂಖ್ಯೆಯಲ್ಲಿ ಅನ್ನೋ ಮಾತನ್ನು ಹೇಳಿ ಅವರಿಬ್ಬರ ನಡುವೆ ಡಿಫ್ರೆನ್ಸಸ್ ಬಂದಿತ್ತು. ಆದರೆ ಅವರೀಗ ಅಧಿಕಾರ ಬೇಕು ಅಂತ ಕೇಳ್ತಿದ್ದಾರೆ. ಇಂತಹ ಬೇಕಾದಷ್ಟು ಗೊಂದಲಗಳು, ಆಂತರಿಕ ಡಿಫ್ರೆನ್ಸಸ್ಸು ಈ ಪಾರ್ಟಿನಲ್ಲಿ ಇವೆ, ಇಲ್ಲ ಅಂತೇನಲ್ಲ. ಆದರೆ ನೀವು ಅಂತಿಮವಾಗಿ ಈ ಸವಾಲುಗಳನ್ನು ಹೇಗೆ ಸಂಪನ್ಮೂಲ ಕ್ರೋಢೀಕರಣ ಮಾಡುವುದರ ಮೂಲಕ ಈ ಯೋಜನೆಗಳನ್ನು ಜನರಿಗೆ ತಲುಪಿಸೋದಕ್ಕೆ ಈ ಕ್ಯಾಬಿನೆಟ್ಗೆಲ್ಲಿ ಎಷ್ಟು ಮಟ್ಟಿಗೆ ಸಾಧ್ಯ ಅನ್ನೋದು ಇಲ್ಲಿ ಮುಖ್ಯವಾದಂತಹ ಸಂಗತಿ. ಇನ್ನು ಸಿದ್ದರಾಮಯ್ಯವರು ಫೈನಾನ್ಸ್ ಪೋರ್ಟ್ಫೋಲಿಯೋನ ಇಟ್ಟುಕೊಂಡು ಈ ಸಂಪನ್ಮೂಲ ಕ್ರೋಢೀಕರಣದ ಮೂಲಕ ಈ ಕ್ಯಾಬಿನೆಟ್ಗೆ ಯೋಜನೆಗಳನ್ನು ಎಷ್ಟು ತಲುಪಿಸೋದಕ್ಕೆ ಎಷ್ಟು ಮಟ್ಟಿಗೆ ಸದೃಢರನ್ನಾಗಿ ಮಾಡ್ತಾರೆ ಅನ್ನೋದು ಇಲ್ಲಿ ಮುಖ್ಯವಾದಂತಹ ಸಂಗತಿ. ಆದ್ದರಿಂದ ನಾವು ದೃಶ್ಯಗಳನ್ನ ನೋಡ್ತಿದ್ದೇವೆ. ಒಂದು ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಈ ಒಂದು ಕ್ಯಾಬಿನೆಟ್ಗೆ, ಈ ಒಂದು ಸೂತ್ರಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಬಂದಿದೆ. ಇನ್ನು ಮತ್ತೊಂದು ವಿಶೇಷ ಏನು ಅಂತಂದರೆ, ಈ ಚುನಾವಣೆಯ ಸಂದರ್ಭದಲ್ಲಿ ಲಿಂಗಾಯತ ಸಮುದಾಯ ಮತ್ತು ಒಕ್ಕಲಿಗ ಸಮುದಾಯ ಇಲ್ಲಿ ಮುಖ್ಯವಾಗಿ ಹೆಚ್ಚು ಪ್ರಮಾಣದಲ್ಲಿ ಕಾಂಗ್ರೆಸ್ಸಿಗೆ ಸಪೋರ್ಟನ್ನು ಮಾಡಿರುವಂಥದ್ದು. ಆದ್ದರಿಂದ ಇಲ್ಲಿ ಅಧಿಕಾರ ಹಂಚಿಕೆಯೂ ಕೂಡ ಲಿಂಗಾಯತರಿಗೆ ದೊಡ್ಡ ಸಂಖ್ಯೆಯಲ್ಲಿ, ಒಕ್ಕಲಿಗರಿಗೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಅಧಿಕಾರವನ್ನು ಕೊಟ್ಟಿರುವುದು ಮುಖ್ಯವಾಗಿ ಎದ್ದು ಕಾಣ್ತಿದೆ. ಆದರೆ ಸೌದಿ ಅವರಿರ್ಬೋದು ಅಥವಾ ಜಗದೀಶ್ ಶೆಟ್ಟರ್ ಅವರಿಗೆ ಏನಾದರೂ ಇಲ್ಲಿ ಅವಕಾಶವನ್ನು, ಯಾವ ರೀತಿಯಲ್ಲಿ ಕಾಂಗ್ರೆಸ್ಸು ಅವರಿಗೆ ಅಧಿಕಾರದಲ್ಲಿ ಅವಕಾಶವನ್ನು ಕೊಡುತ್ತೆ ಅನ್ನೋದು ಇನ್ನು ಮುಖ್ಯ ಪ್ರಶ್ನೆಯಾಗಿದೆ. ಸೌದಿ ಅವರಿಗೆ ಕ್ಯಾಬಿನೆಟಲ್ಲಿ ತಗೊಂಡಿಲ್ಲ, ಆದ್ದರಿಂದ ಹೀಗಾಗಿ ಇಲ್ಲಿ ಬೇಕಾದಷ್ಟು, ಈಗ ಸಲೀಂ ಅಹಮದ್ ಅವರಿಗೆ ಕ್ಯಾಬಿನೆಟಲ್ಲಿ ತಗೊಳ್ಳೋಕ್ಕಾಗಿಲ್ಲ, ಅವರಿಗೆಲ್ಲ ಯಾವಾಗ ಸಿಗುತ್ತೆ ಅನ್ನೋದು ಕೂಡ ಇಲ್ಲಿ ಮುಖ್ಯವಾದಂತಹ ಪ್ರಶ್ನೆ. ಹರಿಪ್ರಸಾದ್ ಅವರು ಕೂಡ ಸಂಪುಟಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗಿಲ್ಲ. ಅವರಂತೂ ಹೇಳಿದ್ದಾರೆ ಅಧಿಕಾರ ಹಂಚಿಕೆಯ ರಹಸ್ಯ 7 ಜನಕ್ಕೆ ಮಾತ್ರ ಗೊತ್ತು, ಅದರಲ್ಲಿ ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಸುರ್ಜೇವಾಲಾ ಅವರಿಗೆ, ವೇಣುಗೋಪಾಲ್ ಅವರಿಗೆ, ಈ ಸಿಎಂಗೆ, ಖರ್ಗೆ ಅವರಿಗೆ, ಶಿವಕುಮಾರ್ ಅವರಿಗೆ ಮಾತ್ರ ಗೊತ್ತು. ಮುಂದೆ ಬಂದಾಗ ನಾನು ಹೇಳುವಂಥ ಸಂದರ್ಭ ಬಂದರೆ ನೋಡೋಣ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅಂದರೆ ಈ ಅಧಿಕಾರ ಹಂಚಿಕೆ ಅನುಸಾರ ಮುಂದೆ ಕಾಲ ಬಂದಾಗ ಮತ್ತೊಂದು ಬ್ಯಾಚ್ಗೆ ಅವಕಾಶ ಏನಾದರೂ ಇದೆಯಾ ಎನ್ನುವ ಈ ಪ್ರಶ್ನೆಗೆ ಇದು ಇದು ಅವಕಾಶ ಮಾಡಿಕೊಡುತ್ತೆ. ಅಧಿಕಾರ ಹಂಚಿಕೆ ಗೊತ್ತಿರತಕ್ಕಂಥದ್ದು 5 ಜನಕ್ಕೆ ಮಾತ್ರ, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಶ್ರೀಮತಿ ಸೋನಿಯಾ ಗಾಂಧಿ ಅವರು, ಮಾನ್ಯ ರಾಹುಲ್ ಗಾಂಧಿ ಅವರು, PCC ಪ್ರೆಸಿಡೆಂಟು, CNP ನಾಯಕರು, ಜೊತೆಗೆ ಸುರ್ಜೇವಾಲ ಮತ್ತು ವೇಣುಗೋಪಾಲ್, 7 ಜನಕ್ಕೆ ಮಾತ್ರ ಗೊತ್ತಿದೆ. 8 ನೀನು ಹೇಳಿದ್ರೆ ಅದು ಸುಳ್ಳೆ. ಅವ್ರು 7 ಜನ ಏನಾದರೂ ಹೇಳಿದ್ರೆ ಅಧಿಕೃತವಾದ ಹೇಳಿಕೆ ಅದು, ಅದನ್ನು ಕೇಳೋದು ಭಾಳ ಉತ್ತಮ. ಬಾಕಿಯವರು ಏನಾದರೂ ಹೇಳಿದ್ರೆ ಅದು ಅಧಿಕೃತವಾದ ಅಲ್ಲವೇ ಅಲ್ಲ, ಸುಳ್ಳು ಅಂತಲೂ ಹೇಳಿದ್ದು ನಾನು ಗ್ಯಾರಂಟಿ. ಏನು ಆ ತೀರ್ಮಾನ, ಅಧಿಕಾರ ನಡೆಸೋದು ಮುಂದೋಗೋದು ಎಲ್ಲವೂ ಸಹ ಈ 7 ಜನ ಮಧ್ಯದಲ್ಲಿ ಮಾತ್ರ ಚರ್ಚೆ ಆಗಿರೋದು, ಅವ್ರಿಗೆ ಮಾತ್ರ ಗೊತ್ತಿರತಕ್ಕಂಥದ್ದು. ಬಾಕಿಯವರೆಲ್ಲ ಹೇಳ್ತಾ ಇರ್ತಕ್ಕಂಥದ್ದು ಯಾರನ್ನಾದ್ರೂ ಸಂತೋಷ ಮಾಡೋದಕ್ಕೆ ಖುಷಿ ಮಾಡುತ್ತೆ. ಆದ್ದರಿಂದ ಒಟ್ಟು ಕರ್ನಾಟಕದಲ್ಲಿ ಕಾಂಗ್ರೆಸ್ ಟೇಕ್ ಆಫ್ ಈಗ ಚೆನ್ನಾಗಿ ರಾಜಕೀಯವಾಗಿ ಒಂದು ಸೂತ್ರದ ಜೊತೆಗೆ ಆರಂಭ ಆಗಿದೆ. ಇವರು ಹೇಗೆ ಇವರ ಗ್ಯಾರಂಟಿ ಯೋಜನೆಗಳನ್ನು ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಈ ಒಂದು ಸಚಿವ ಸಂಪುಟದ ಪರ್ಫಾರ್ಮೆನ್ಸ್ ನಿಂತಿದೆ. ಲೋಕಸಭಾ ಚುನಾವಣೆಯಲ್ಲಿ ಹತ್ತಿರ ಇರೋದ್ರಿಂದ ಈ ಕ್ಯಾಬಿನೆಟ್ಟು ಜನರಿಗೆ ಕೊಟ್ಟ ಮಾತಿನ ಅನುಸಾರ ನುಡಿದಂತೆ ನಡೆಯಬೇಕಾದಂತಹ ಜವಾಬ್ದಾರಿ ಈ ಕ್ಯಾಬಿನೆಟ್ಟಿನ ಮೇಲೆ ಇದೆ ಅನ್ನೋ ಮಾತನ್ನು ಹೇಳ್ತಾ ಇಷ್ಟಕ್ಕೆ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು ದಿ ಪೋಸ್ಟ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.